ಇದ್ದಾರೆ. ಸೊ ನಾನು ಸದನಕ್ಕೆ ಹೋಗೋದಿಲ್ಲ, ನಮ್ಮ ಪಕ್ಷದವರೇ ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ನಿನ್ನೆ ದಿನದ ರಾಜ್ಯದಲ್ಲಿರ್ತಕ್ಕಂಥ ಒಬ್ಬ ಹಿರಿಯ ಶಾಸಕರು ಬಿ ಆರ್ ಪಾಟೀಲ್ ಅವರು ಅವರ ಪಕ್ಷದ ಅವರ ಮಂತ್ರಿಗಳ ಪ್ರತಿಕ್ರಿಯೆಗಳ ಬಗ್ಗೆ ಮನನೊಂದು ಅವರು ಏನೋ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳು ಬರೆದಿದ್ದಾರೆ. ಅದು ಮಾಧ್ಯಮಗಳಲ್ಲಿ ಈ ದಿನ ನಾನೇನು ಗಮನಿಸಿದ್ದೇನೆ, ಈ ರೀತಿಯ ಒಂದು ಪ್ರಕರಣಗಳು ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಒಬ್ಬ ಆಳ್ತ ಪಕ್ಷದ ಶಾಸಕರ ಪರಿಸ್ಥಿತಿನೇ ಈ ರೀತಿ ಆದಾಗ ಬೇರೆಯವರ ಪರಿಸ್ಥಿತಿಗಳು ಏನಾಗ್ಬೋದು ಜನಸಾಮಾನ್ಯರದು? ಅದರ ಜೊತೆಗೆ ಇಲ್ಲಿ ಈಗಿನ ಒಂದು ವ್ಯವಸ್ಥೆಗಳೇನಿದೆ, ಪ್ರತಿಯೊಂದು ಸರ್ಕಾರದ ಅಭಿವೃದ್ಧಿ ಯೋಜನೆಗಳು ಎಲ್ಲರಿಗೂ ಒಂದು ರೀತಿಯ ಅನುಮಾನಗಳು, ಒಂದು ರೀತಿಯ ಅಕ್ರಮದ ಆರೋಪಗಳು ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗೋಗಿದೆ. ಈಗ ನನಗೆ ಮೊನ್ನೆ ಯಾರೋ ಹೇಳ್ತಾ ಇದ್ರು, ನಿಮ್ಮ ಮೈಸೂರಿನ ದಸರಾಗೆ 20 ಕೋಟಿ ಹಣ ಏನು ಕೊಟ್ಟಿದ್ರು ದಸರಾ ಆಚರಣೆಗೆ, ಯಾವುದೇ ರೀತಿಯ 4G ಎಕ್ಸೆಂಪ್ಷನ್ನು ಎಲ್ಲ ಉಲ್ಲಂಘನೆ ಮಾಡಿ ಸ್ವೇಚ್ಛಾಚಾರವಾಗಿ ದೊಡ್ಡ ಮಟ್ಟದಲ್ಲಿ ಕಮಿಷನ್ಗಳನ್ನು ತೆಗೆದುಕೊಳ್ಳೋ ಆಧಾರದ ಮೇಲೇ ತೀರ್ಮಾನಗಳಾಯಿತು ಅಂತಕ್ಕಂಥದ್ದನ್ನು ಕೆಲವರು ಚರ್ಚೆ ಮಾಡೋದನ್ನು ನಾನು ನಿನ್ನೆ ದಿನ ನೋಡ್ತಾ ಇದ್ದೆ ನನ್ನ ಜೊತೆಯಲ್ಲಿ. ಅದರಿಂದ ಇವತ್ತು ಈ ರೀತಿಯ ಒಂದು ಬೆಳವಣಿಗೆಗಳು ಈಗಾಗಲೇ ಸಾರ್ವಜನಿಕರಲ್ಲಿ ಪ್ರತಿಯೊಂದು ಪ್ರಕರಣಗಳಲ್ಲೂ ಜನಸಾಮಾನ್ಯರು ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಸಣ್ಣ ರೀತಿಯಲ್ಲಿ ಇವತ್ತು ಸರ್ಕಾರಗಳ ನಡವಳಿಕೆ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದೇನು ಪ್ರಾರಂಭ ಆಗಿದೆ. ಎಲ್ಲ ಕಡೆ ಅನುಮಾನಗಳು, ಸರ್ಕಾರಗಳ ಬಗ್ಗೆ ಇರ್ತಕ್ಕಂಥ ವಿಶ್ವಾಸದ ಕೊರತೆ ನಾವೇನು ಕಾಣ್ತಾ ಇದ್ದೇವೆ. ಈಗ ಬಿ ಆರ್ ಪಾಟೀಲ್ರು ನನಗೆ ಸಂಪೂರ್ಣ ತನಿಖೆ ಮಾಡಿ ಸತ್ಯಾಂಶ ಹೊರಗೆ ತರೋವರೆಗೆ ನಾನು ಅಧಿವೇಶನದಲ್ಲೇ ಭಾಗವಹಿಸಲ್ಲ ಅಂತಕ್ಕಂಥದ್ದು ಅವರ ಒಂದು ತೀರ್ಮಾನ ಏನು ಮಾಡ್ಕೊಂಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಂತೂ ಅಲ್ಲ. ಸರ್ಕಾರ ಇದರಲ್ಲಿರ್ತಕ್ಕಂಥ ಸತ್ಯಾಸತ್ಯತೆಗಳನ್ನು ಅವರಿಡಬೇಕಾಗಿರ್ತಕ್ಕಂಥದ್ದು ಅವ್ರ ಪಕ್ಷಕ್ಕೆ ಸೇರಿರ್ತಕ್ಕಂಥದ್ದು ಅವ್ರ ಮುಖ್ಯಮಂತ್ರಿಗಳಿಗೆ ಅವ್ರ ಮಂತ್ರಿಗಳ ಜವಾಬ್ದಾರಿ ಇದು ನನ್ನ ಅಭಿಪ್ರಾಯ. ಹಾಂ, ಮೊದಲನೇ ಬಾರಿ ಪತ್ರ ಬರೆದಾಗಲೇ ಗಂಭೀರವಾಗಿ ಹಿರಿಯ ಶಾಸಕರ ಪತ್ರ ತಗೊಳ್ಳಿಲ್ವಾ ಅಂತ ಸಿಎಂ ಆಗಿ ಎಲ್ಲರೂ ಅಂತ ಇಲ್ಲ. ಇಲ್ಲಿ ಈಗಿನ ಸರ್ಕಾರದಲ್ಲಿ ಶಾಸಕರುಗಳಿಗೆ ಬೆಲೆ ಎಷ್ಟಿದೆ ಅನ್ನೋದು ನಾನೇನು ಹೇಳಬೇಕಾಗಿಲ್ಲ. ಈಗಾಗಲೇ ಸರ್ಕಾರ ರಚನೆಯಾದ ಪ್ರಾರಂಭಿಕ ಹಂತದಲ್ಲೇ ಹಲವಾರು ಕಾಂಗ್ರೆಸ್ನ ಹಿರಿಯ ಶಾಸಕರುಗಳೇ, ಅದು ರಾಯರೆಡ್ಡಿ ಅವರು ಇರ್ಬೋದು, ಶಾಮನೂರು ಶಿವಶಂಕರಂ ಇರ್ಬೋದು, ಈ ಬಿ ಆರ್ ಪಾಟೀಲ್ ಇರ್ಬೋದು, ಮತ್ತು ಯಾರೋ ಇನ್ನೊಬ್ಬರು ನಮ್ಮ ಬೀಳ್ಗಿ ಶಾಸಕರ ಅವರ ಒಂದು ಸಮಸ್ಯೆಗಳಿರ್ಬೋದು, ಇದೆಲ್ಲ ನಿರಂತರವಾಗಿ ನಡೀತಾ ಇದೆ. ಪದೇ ಪದೇ ಆಡಳಿತ ಪಕ್ಷದ ಶಾಸಕರಿಂದಲೇ ಈ ರೀತಿಯ ಒಂದು ಮನನೊಂದು ಮಾತಾಡ್ತಕ್ಕಂಥದ್ದು ಮುಂದೆ ಏನಾಗ್ಬೋದು ಅಂತಕ್ಕಂಥದ್ದನ್ನು ಇವತ್ತು ಚರ್ಚೆಗಳು ಪ್ರಾರಂಭ ಆಗಿದೆ. ಈ ಅಸಮಾಧಾನಗಳನ್ನು ಸರಿಪಡಿಸ್ಕೊಳ್ಳದೇ ಇದ್ದರೆ ಸರ್ಕಾರದ ಆಡಳಿತದ ಮೇಲೆ ಏನು ಪರಿಣಾಮಗಳು ಬೀರುತ್ತೆ ಅನ್ನೋದನ್ನು ಸರ್ಕಾರ ನಡೆಸೋರು ಚಿಂತನೆ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈಗ ಸಿಬಿಐ ತನಿಖೆ ವಾಪಸ್ ಪಡ್ಕೊಂಡಿದ್ದಾರೆ ಸರ್, ಡಿ ಕೆ ಶಿವಕುಮಾರ್ ಆ ವಿಚಾರ ಸಂಬಂಧಪಟ್ಟಂಗೆ ಕೋರ್ಟ್ ಮೆಟ್ಟಿಲೇರಿದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಈಗ ಯತ್ನಾಳ್ ಅವರು ಒಬ್ಬ ಜವಾಬ್ದಾರಿಯುತವಾದಂಥ ಶಾಸಕರಿದ್ದಾರೆ. ಅವರು ಈಗಿನ ಇಂಥ ಒಂದು ತೀರ್ಮಾನದ ಬಗ್ಗೆ ಸರ್ಕಾರದ ತಪ್ಪು ನಿರ್ಧಾರ ಇದು ಅಂತಕ್ಕಂಥದ್ದು ಕಾನೂನುಬಾಹಿರ ಅಂತಕ್ಕಂಥ ಹಿನ್ನೆಲೆ ಕೋರ್ಟ್ ಮೆಟ್ಲು ಹತ್ತಿದ್ದಾರೆ. ಅವರು ಸಹ ಒಬ್ಬ ಜನಪ್ರತಿನಿಧಿಯಾಗಿ ಇವತ್ತು ಅವ್ರ ಜವಾಬ್ದಾರಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಈ ಪ್ರಕರಣದಲ್ಲಿ ಸರ್ಕಾರವೂ ಸಹ ದಾರಿ ತಪ್ಪಿದೆ ಅಂತಕ್ಕಂಥದ್ದು ಎಲ್ಲ ಕಾನೂನು ತಜ್ಞರ ತೀರ್ಮಾನಗಳು, ಇದರಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಪ್ರತಿಕ್ರಿಯೆಗಳು ಎಲ್ಲ ಕಾನೂನು ತಜ್ಞರನ್ನ ಕೇಳಿದ್ರು ಹೇಳ್ತಕ್ಕಂಥದ್ದು ಇದು ಅತ್ಯಂತ ಒಂದು ರೀತಿಯ
सरकार तीर्मान कानून बाहि अतकु इवे रीतिया तीर्मान इवर भाला याद इवर नडवलिके परिशुद्धते पारदर्शकते प्रामाणिकते तनिखे बेकारू हेळबहुदल्ल अदु अवरल्ल यार कानून बाहिर अंत स्पीकर अनुमति याक हिंदे प्रकरण ना बेकार विधानसभा चर्चा बेड ಒಬ್ಬ ಆರ್‌ಟಿಐ ಕಾರ್ಯಕರ್ತ ಒಂದು ಪ್ರಕರಣದಲ್ಲಿ ಇದಕ್ಕೆ ತನಿಖೆಗೆ ಸಿಬಿಐ ಕೊಡಲಿಕ್ಕೆ ಅನುಮತಿ ಕೊಡಬೇಕು ಅಂತ ಹೇಳಿ ಕೋರ್ಟ್ಗೆ ಹೋಗತಕ್ಕಂತದಕ್ಕೆ ಒಬ್ಬರು ಆರ್‌ಟಿಐ ಕಾರ್ಯಕರ್ತರು ಪತ್ರ ಬರೀತಾರೆ ಸ್ಪೀಕರ್‌ಗೆ ಆಗ ಸ್ಪೀಕರ್ ಅವರು ಹೇಳ್ತಾರೆ ಇದು ನನ್ನ ವ್ಯಾಪ್ತಿಗೆ ಬರೋದಿಲ್ಲ ನನ್ನ ಅವಶ್ಯಕತೆ ಇಲ್ಲ ನನ್ನ ಒಪ್ಪಿಗೆ ಅವಶ್ಯಕತೆ ಇಲ್ಲ ಅಂತಕಂತದನ್ನ ಸ್ಪೀಕರ್ ಅವರ ಕಾರ್ಯದರ್ಶಿಗಳು ಅವರಿಗೆ ಪತ್ರ ಬರೆದಿರತಕ್ಕಂತದ್ದು ಇದೆ ನನ್ನದು ಇಂತ ಪ್ರಕರಣಗಳಲ್ಲಿ ಅದರಿಂದ ಇದು ಮುಖ್ಯಮಂತ್ರಿಗಳು ಒಬ್ಬ ವಕೀಲರಾಗಿ ವಕೀಲ ವೃತ್ತಿಯ ಜೊತೆಗೆ ಮುಂದಿನ ಯುವ ಪೀಳಿಗೆಯ ವಕೀಲರನ್ನ ಸೃಷ್ಟಿ ಮಾಡತಕ್ಕಂತ ಉಪನ್ಯಾಸಕರಾಗಿ ಅವರಿಂದ ಇಂತ ತೀರ್ಮಾನ ಬಂದಿರತಕ್ಕಂತದ್ದು ಅವರ ಸರ್ಕಾರದ ನಿರ್ಣಯಗಳು ಯಾವ ರೀತಿ ಇದೆ ಅಂತಕಂತದ್ದು ಇವತ್ತು ಬಟ್ಟಬಯಲಾಗಿದೆ ಅಂತ ನನ್ನ ಅಭಿಪ್ರಾಯ ಯಾವ ಕಾರಣಕ್ಕೆ ಈ ತೀರ್ಮಾನ ತಗೊಂಡಿರಬಹುದು ಸರ್ಕಾರ ಅಂತ ಹೇಳಿದ್ರೆ ಈ ಹಿಂದೆ ಯಾವ ಉದಾಹರಣೆ ರಕ್ಷಣೆ ಕೊಡತಕ್ಕಂತದಕ್ಕೆ ಕಾನೂನು ಬಾಹಿರ ಆಕ್ಟಿವಿಟೀಸ್ ಏನಿದೆ ಅದಕ್ಕೆ ರಕ್ಷಣೆ ಕೊಡಬೇಕಲ್ಲ ಅದಕ್ಕೋಸ್ಕರ ಮಾಡ್ಕೊಂಡಿರಬಹುದು ಸರ್ ನಿಗಮ ಮಂಡಳಿ ಆಯ್ಕೆ ವಿಚಾರದಲ್ಲೂ ಕೂಡ ಏಕ ನಿರ್ಧಾರವನ್ನ ಪಡೆದಿದೆ ಅದು ಅವರ ಪಕ್ಷ ಸೇರಿದ್ದು ನಾನೇ ಯಾಕೆ ಚರ್ಚೆ ಮಾಡಿದೆ ಅದು ಅವರ ಪಕ್ಷ ಸೇರಿದ ಬೆಳಗಾವಿ ಅಧಿವೇಶನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಈ ಮೂಲಕ ಅದರ ಸಂಶಯ ಇದೆ ಏನಾದರೂ ನಿಮಗೆ ಅದರಲ್ಲ ಅವರು ಎಕ್ಸ್ಪರ್ಟ್ ಇದ್ದಾರೆ ರಕ್ಷಣೆ ಪಡೆದುಕೊಳ್ಳತಕ್ಕಂತದರಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ ಅನುಭವಿಸುತ್ತಿದ್ದಾರೆ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಆಗಿರ ತಪ್ಪನ್ನು ಸರಿಪಡಿಸಿಕೊಳ್ಳಕ್ಕೆ ಈ ರಾಜ್ಯ ದೇಶದ ಇರತಕ್ಕಂತ ಸಂವಿಧಾನದ ಬಗ್ಗೆ ನನ್ನ ಮುಖ್ಯಮಂತ್ರಿಗಳು ಒಂದು ಆರ್ಟಿಕಲ್ ಬರೆದಿರೋದು ನೋಡಿದೆ ವಿಜಯವಾಣಿ ಪತ್ರಿಕೆಯಲ್ಲಿ ಸಂವಿಧಾನ ಧರ್ಮ ನನಗೆ ರಕ್ಷಕರು ಅಂತಕಂತ ಏನು ಹೇಳ್ತಾರೆ ಅದೇ ನನ್ನ ಮೂಲಮಂತ್ರ ಅಂತ ಹೇಳಿ ಆ ಸಂವಿಧಾನದ ಬಗ್ಗೆ ಗೌರವ ಇದ್ದಿದ್ರೆ ಇಂಥ ತೀರ್ಮಾನ ಆಗ್ತಿರಲಿಲ್ಲ ಮಾಡ್ತಿರಲಿಲ್ಲ ಅದರಿಂದ ಇವತ್ತು ಈ ದೇಶದಲ್ಲಿ ಇರತಕ್ಕಂತ ನಮ್ಮ ಸಂವಿಧಾನದ ಕಾನ್ಸ್ಟಿಟ್ಯೂಷನ್ ಸಂಸ್ಥೆಗಳೇನಿದೆ ಆ ಸಂಸ್ಥೆಗಳನ್ನು ಯಾವ ರೀತಿ ದಾರಿ ತಪ್ಪಿಸಬೇಕು ಅನ್ನೋದರಲ್ಲಿ ಇವರು ಎಕ್ಸ್ಪರ್ಟ್ಗಳಿದ್ದಾರೆ ಅದನ್ನು ಮುಂದುವರಿಸಿದ್ದಾರೆ ಅವರು ಈ ರೀತಿ ತೀರ್ಮಾನ ಮಾಡಿ ಇವತ್ತು ಅವರ ಕೈ ಕಾಲ್ ಕೆಳಗೆ ಇದ್ದೇವೆ ಅಂತಕ್ಕಂತ ಪ್ರದರ್ಶನ ಮಾಡ್ಕೊಂಡವರು ಮೈಸೂರಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಸುಮಾರು 1000ಕ್ಕೂ ಹೆಚ್ಚು ಪ್ರಕರಣಗಳು ಇದು ಎಲ್ಲರೂ ತಲೆ ತಗ್ಗಿಸತಕ್ಕಂತ ವಿಚಾರ ಅಮಾನವೀಯವಾದಂತ ಒಂದು ಘಟನೆಗಳಿದು ಇದು ಇಷ್ಟು ತಡವಾಗಿ ಬೆಳಕಿಗೆ ಬಂದಿರತಕ್ಕಂತದ್ದು ನಮ್ಮ ಆಡಳಿತದ ಅಧಿಕಾರಿಗಳ ವೈಫಲ್ಯಗಳು ಎತ್ತಿ ಕಾಣ್ತಾ ಇದೆ ನಾನು ಪೋಷಕರಿಗೂ ಮನವಿ ಮಾಡ್ತೀನಿ ಒಂದು ಕಡೆ ಅದು ಹೆಣ್ಣು ಮಗು ಆಗಲಿ ಗಂಡು ಮಗು ಆಗಲಿ ಆ ಮಕ್ಕಳನ್ನು ರಕ್ಷಿಸತಕ್ಕಂಥದ್ದು ಆ ಭ್ರೂಣ ಹತ್ಯೆ ಮಾಡಿ ಪಾಪಕ್ಕೆ ಗುರಿಯಾಗೋದು ಒಂದೇ ಅಲ್ಲ ಇದು ಕಾನೂನು ಬಾಹಿರ ಈ ರೀತಿಯ ಪ್ರಕರಣದಲ್ಲಿ ಯಾರೇ ಸಿಲಿ ಬಗ್ಗೆ ಭಾಗಿ ಇದ್ದರು ಬಗ್ಗೆ ಗೌರವ ಇದ್ದಿದ್ರೆ ಇಂಥ ತೀರ್ಮಾನ ಆಗ್ತಿರಲಿಲ್ಲ ಮಾಡ್ತಿರಲಿಲ್ಲ ಅದರಿಂದ ಇವತ್ತು ಈ ದೇಶದಲ್ಲಿ ಇರತಕ್ಕಂಥ ನಮ್ಮ ಸಂವಿಧಾನದ ಕಾನ್ಸ್ಟಿಟ್ಯೂಷನ್ ಸಂಸ್ಥೆಗಳೇನಿದೆ ಆ ಸಂಸ್ಥೆಗಳನ್ನು ಯಾವ ರೀತಿ ದಾರಿ ತಪ್ಪಿಸಬೇಕು ಅನ್ನೋದರಲ್ಲಿ ಇವರು ಎಕ್ಸ್ಪರ್ಟ್ಗಳಿದ್ದಾರೆ ಅದನ್ನು ಮುಂದುವರಿಸಿದ್ದಾರೆ ಅವರು ಈ ರೀತಿ ತೀರ್ಮಾನ ಮಾಡಿ ಇವತ್ತು ಅವರ ಕೈ ಕಾಲ್ ಕೆಳಗೆ ಇದ್ದೇವೆ ಅಂತಕ್ಕಂಥ ಪ್ರದರ್ಶನ ಮಾಡ್ಕೊಂಡವರು ಮೈಸೂರಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಸುಮಾರು 1000ಕ್ಕೂ ಹೆಚ್ಚು ಪ್ರಕರಣಗಳು ಇದು ಎಲ್ಲರೂ ತಲೆ ತಗ್ಗಿಸ್ತಕ್ಕಂಥ ವಿಚಾರ ಅಮಾನವೀಯವಾದಂಥ ಒಂದು ಘಟನೆಗಳಿದು ಇದು ಇಷ್ಟು ತಡವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು ನಮ್ಮ ಆಡಳಿತದ ಅಧಿಕಾರಿಗಳ ವೈಫಲ್ಯಗಳು ಎತ್ತಿ ಕಾಣ್ತಾ ಇದೆ ನಾನು ಪೋಷಕರಿಗೂ ಮನವಿ ಮಾಡ್ತೀನಿ ಒಂದು ಕಡೆ ಅದು ಹೆಣ್ಣು ಮಗು ಆಗಲಿ ಗಂಡು ಮಗು ಆಗಲಿ ಆ ಮಕ್ಕಳನ್ನು ರಕ್ಷಿಸ್ತಕ್ಕಂಥದ್ದು ಆ ಭ್ರೂಣ ಹತ್ಯೆ ಮಾಡಿ ಪಾಪಕ್ಕೆ ಗುರಿಯಾಗೋದು ಒಂದೇ ಅಲ್ಲ ಇದು ಕಾನೂನು ಬಾಹಿರ ಈ ರೀತಿಯ ಪ್ರಕರಣದಲ್ಲಿ ಯಾರೇ ಸಿಲಿ ಬಗ್ಗೆ ಭಾಗಿ ಇದ್ದರು ಅಂಥವ್ರ ಮೇಲೆ ಕಠಿಣವಾದ ಕ್ರಮ ತೆಗೆದುಕೊಳ್ಳಬೇಕು ಸರ್ಕಾರ ಇದು ಮುಂದೆ ಈ ರೀತಿ ಆಗಬಾರದು ಆ ದೃಷ್ಟಿಯಿಂದ ನಾನು ತಂದೆ ತಾಯಂದಿರಿಗೂ ಹೇಳ್ತಕ್ಕಂಥದ್ದು ಯಾವುದೇ ಕುಟುಂಬಗಳಿರಲಿ ಇವತ್ತು ಹೆಣ್ಣು ಗಂಡು ಅಂತಕ್ಕಂಥ ಪ್ರಶ್ನೆ ಅಲ್ಲ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ವಯಸ್ಸಾದಂಥ ತಂದೆ ತಾಯಂದಿರನ್ನ ನೋಡ್ಕೊಳ್ತಕ್ಕಂಥದ್ದಲ್ಲಿ ಗಂಡು ಮಕ್ಕಳಿಗಿಂತ ಅತ್ಯ ಹೆಚ್ಚು ಮುಂದಿದ್ದಾರೆ ಅವ್ರ ತಂದೆ ತಾಯಿಗಳ ರಕ್ಷಣೆ ಮಾಡ್ತಕ್ಕಂಥದ್ರಲ್ಲಿ ಆ ಕುಟುಂಬಗಳನ್ನು ಉಳಿಸ್ತಕ್ಕಂಥದ್ರಲ್ಲಿ ಹೆಣ್ಣು ಮಕ್ಕಳು ಅದರಿಂದ ಹೆಣ್ಣು ಮಕ್ಕಳ ಬಗ್ಗೆ ಈಗಲೂ ಸಹ
21ನೇ ಶತಮಾನದಲ್ಲೂ ಇಂತ ಒಂದು ರೀತಿಯ ಒಂದು ಹಲವಾರು ಕುಟುಂಬದಲ್ಲಿ ಇರತಕ್ಕಂತ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಉದಾಸೀನ ಹೆಣ್ಣು ಮಕ್ಕಳ ಬಗ್ಗೆ ವಿಶ್ವಾಸ ಇಲ್ಲದೆ ಇರೋದು ನಿಜಕ್ಕೂ ನಾವೆಲ್ಲ ತಲೆ ತಗ್ಗಿಸಬೇಕಾದಂತ ಸಮಾಜದಲ್ಲಿ ಅದಕ್ಕೆ ಅವಕಾಶ ಕೊಡಬೇಡಿ ಅಂತಕಂತದನ್ನ ಪೋಷಕರಿಗೂ ಹೇಳ್ತೀನಿ ತಂದೆ ತಾಯಂದಿರಿಗೂ ಹೇಳ್ತೀನಿ ಅದರ ಜೊತೆಗೆ ಮಕ್ಕಳ ಕಳ್ಳತನವಾಗಿ ಪ್ರಾರಂಭ ಆಗಿದೆ ಅನ್ನೋದು ಅದೊಂದು ಶುರುವಾಗಿದೆ ಬೆಂಗಳೂರು ನಗರದಲ್ಲಿ ಆಗಿದೆ ಅಂತ ಹೇಳಿ ಇದರ ಬಗ್ಗೆ ಇವತ್ತು ಇಲಾಖಾವಾರು ಆಯಾ ಇಲಾಖೆಯವರು ಅತ್ಯಂತ ಒಂದು ಶಿಸ್ತುಬದ್ಧವಾಗಿ ಕೆಲಸ ಮಾಡತಕ್ಕಂತದಕ್ಕೆ ಮುಕ್ತವಾದ ಅವಕಾಶ ಇರಬೇಕು ಇವತ್ತು ಸರ್ಕಾರವೂ ಇದಕ್ಕೆ ಜವಾಬ್ದಾರಿ ಹೊರಬೇಕಾಗುತ್ತೆ ಈಗ ಲೋಕಸಭಾ ಚುನಾವಣೆಗೆ ಟಿಕೆಟ್ ಹಂಚಿಕೆ ಯಾವಾಗ ಆಗುತ್ತೆ ನಡೀತದೆ ನಾಳೆ ಚುನಾವಣೆ ರಿಸಲ್ಟ್ಗಳು ಬರಬೇಕಲ್ಲ ಬಂದ ಮೇಲೆಲ್ಲ ಮುಂದೆ ಲೋಕಸಭೆ ಬಗ್ಗೆ ಕೆಲಸಗಳು ಪ್ರಾರಂಭ ಆಗುತ್ತೆ ವಿಜಯೇಂದ್ರ ಅವರು ನಿಮ್ಮನ್ನ ಭೇಟಿ ಎಂಪಣ್ಣ ಅವರು ಈ ಸರ್ಕಾರದ ಮೇಲೂ ಸಹ ಒಂದು ಕಮಿಷನ್ ಆರೋಪವನ್ನು ಮಾಡಿದ್ದಾರೆ ಅದರಲ್ಲೇ ತಪ್ಪು ಸಹಜ ಅದರಲ್ಲೇ ಅವರು ಮಾಡಿರ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯ ಅಸತ್ಯ ಏನಿಲ್ಲ ಈ ಸರ್ಕಾರದಲ್ಲೂ ಅದು ಮುಂದುವರೆತಿರ್ತಕ್ಕಂಥದ್ದನ್ನು ಹೇಳ್ಕೊಂಡಿದ್ದಾರೆ ಇವರು 40%ನ ಬಗ್ಗೆ ಹೇಳಿ ಹೇಳಿ ಜನಗಳ ಹತ್ರ ಅಧಿಕಾರ ಹಿಡಿದ್ರು ಈಗ ಅದನ್ನು ಇವರು ಮುಂದುವರೆಸ್ಕೊಂಡು ಹೋಗಿದ್ದೀವಿ ಅಂತಕ್ಕಂಥದ್ದನ್ನು ಈಗಾಗಲೇ ಹಲವಾರು ವಿಷಯದಲ್ಲಿ ಸಾಬೀತು ಮಾಡ್ಕೊಂಡಿದ್ದಾರೆ ಅದೇ ರೀತಿಯಲ್ಲಿ ಈಗ ನಿಮ್ಮ ಇಲ್ಲೇ ಮೈಸೂರಿನಲ್ಲೇ ಈಗೆಲ್ಲ ನನಗೆ ಯಾರೋ ನಿಮ್ಮ ವಿದ್ಯುಚ್ಛಕ್ತಿ ಇಲಾಖೆ ಗುತ್ತಿಗೆದಾರರು ಒಂದು ಅರ್ಜಿ ಕೊಟ್ಟರು 230 ಕೋಟಿಗೋ 240 ಕೋಟಿಗೋ ಟೆಂಡರ್ ಅಪ್ರೂವಲ್ ಮಾಡಿ ಇವತ್ತು ಮೌಖಿಕವಾಗಿ ಸರ್ಕಾರ ಕೆಲಸ ಯಾರಿಗೂ ಕೊಡಬಾರದು ಅಂತೇಳಿ ತಡೆ ಹಿಡಿದಿದ್ದಾರೆ ಅಂತೇಳಿ ಟೆಂಡರ್ ಅಪ್ರೂವಲ್ ಆಗಿದೆ ಸರ್ಕಾರದಿಂದ ಹಣ ಕೊಟ್ಟಿದ್ದಾರೆ ಆ ಗುತ್ತಿಗೆದಾರರು ಈಗಾಗಲೇ ಮಾರುಕಟ್ಟೆಯಲ್ಲಿ ಕೆಲಸ ಮಾಡಲಿಕ್ಕೆ ಎಲ್ಲ ಮೆಟೀರಿಯಲ್ ಖರೀದಿ ಮಾಡಿ ಸಾಲ ಸೂಲ ಮಾಡ್ಕೊಂಡಿದ್ದಾರೆ ಈಗ ಅದನ್ನು ಪ್ರಕ್ರಿಯೆ ನಿಲ್ಲಿಸಿ ಅಂತ ಹೇಳಿದ್ರೆ ಯಾತಕ್ಕೆ ನಿಲ್ಲಿಸಿದಿರಿ ಅಲ್ಲೇನು ಕಾನೂನು ಬಾಹಿರ ಇದೆಯಾ ಯಾವ ಕಾರಣಕ್ಕೆ ನಿಲ್ಲಿಸಿದಿರಿ ಅಲ್ಲಿಗೆ ಇದೆಲ್ಲ ನೋಡಿದಾಗ ಇಲ್ಲೂ ಸಹ ಹಿಂದೆ ಇದ್ದಂಥದ್ದು ಅದು ಮುಂದುವರೆಸ್ಕೊಂಡು ಹೊರಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಏನು ರಾಜೀನಾಮೆ ಕೊಡ್ತಾರೆ ಏನು ರುಜುವಾತು ಮಾಡಬೇಕು 40%ದು ಒಂದು ವರ್ಷ ತಮಟೆ ಹೊಡೆದ್ರಲ್ಲ ಯಾವುದಾದ್ರೂ ಒಂದು ಇಶ್ಯೂನಲ್ಲಿ ರುಜುವಾತು ಮಾಡಿದ್ರ ಇವರು ರುಜುವಾತು ಮಾಡಿ ಜನಗಳ ಹತ್ರ ಇಟ್ಟಿದ್ರ ಹಣಕಾಸಿಂದ ಯಾವ ರೀತಿ ರುಜುವಾತು ಮಾಡ್ತೀರಿ ಸಾಧ್ಯ ಇದೆಯಾ ಹಣಕಾಸಿಂದ ರುಜುವಾತು ಮಾಡಲಿಕ್ಕೆ ಈ ದಸರಾದ ಹೇಳಿದೆ ದಸರಾದಲ್ಲೇ 20 ಕೋಟಿ ದುಡ್ಡನ್ನು ಕೆಲಸ ಕೊಡಲಿಕ್ಕೆ ಮೊದಲೊಬ್ಬನ ಕರೆಸ್ತಾರೆ 20% ಕಮಿಷನ್ ಕೇಳಲಿಲ್ವಾ ಅವನು 20% ಕೊಡಲಿಕ್ಕಾಗಲ್ಲ ಅಂತ ಅವನು ತೆಗೆದು ಇನ್ಯಾವನ್ನೊಬ್ಬನ ಬೆಂಗಳೂರಿನ ಕರೆಸಿ ಕೆಲಸ ಕೊಟ್ಟಿಲ್ವಾ ಇದಕ್ಕೆ ರುಜುವಾತು ಎಲ್ಲಿ ಮಾಡೋದು ಇದು ಇರ್ತಕ್ಕಂಥ ಸಮಸ್ಯೆ ಸರ್ ಈಗ ಬೆಳಗಾವಿ ಅಧಿವೇಶನದಲ್ಲಿ ಯಾವ ವಿಚಾರಗಳೆಲ್ಲ ಮುಂದಿಟ್ಟು ನೋಡ ಬರಗಾಲದ್ದೇ ಒಂದು ಮೇಜರ್ ಕೆಲವು ಕಡೆ ಸಮಸ್ಯೆ ಇದೆ ಕೆಲವು ಭಾಗದಲ್ಲಿ ಸ್ವಲ್ಪ ಲೇಟಾಗಿ ಮಳೆ ಆದಮೇಲೆ ಸ್ವಲ್ಪ ಹಸಿರು ಕಾಣ್ತಾ ಇದೆ ಆದರೆ ಬೆಳೆ ಇಲ್ಲ ಅದಕ್ಕೆ ರೈತನಿಗೆ ಇವತ್ತೇನೋ ನೆರವಿಗೆ ಬರಬೇಕಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಕೇಂದ್ರ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತ ರಾಜ್ಯ ಸರ್ಕಾರ ಆರೋಪ ಇನ್ನು ನಿಮ್ಮದೇನು ಕೆಲಸ ಕೇಂದ್ರ ಸರ್ಕಾರ ಸ್ಪಂದಿಸೋದು ಅದು ಸೆಕೆಂಡ್ ಸ್ಟೇಜು ಫಸ್ಟ್ ಸ್ಟೇಜಲ್ಲಿ ನಾನು ಮುಖ್ಯಮಂತ್ರಿ ಹೇಳಿದ್ದು ನೋಡಿದ್ದೇನೆ ಕುಮಾರಸ್ವಾಮಿ ಅವರಿಗೆ ತಿಳುವಳಿಕೆ ಇಲ್ಲದೆ ಮಾತಾಡ್ತಾರೆ ಅಂತ ನನಗೂ ಗೊತ್ತು ನೀವು 800 ಕೋಟಿನೋ 900 ಕೋಟಿನೋ DC ಅಕೌಂಟಲ್ಲಿ ಇಟ್ಟಿದ್ದೀರಿ ಅಲ್ವಾ ಜಿಲ್ಲಾಧಿಕಾರಿಗಳ PD ಅಕೌಂಟಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀರಾ ಬರೀ ಅದನ್ನು ಕೊಟ್ಟಿರೋದು ಯಾವುದಕ್ಕೆ ಕೊಟ್ಟಿದ್ದೀರಿ ಕುಡಿಯೋ ನೀರು ಮೇವಿಗೆ ಅಂತ ಕೊಟ್ಟಿದ್ದೀರಿ ಅದು ಹೊರತುಪಡಿಸಿ ಇನ್ಯಾವುದಕ್ಕೆ ಇವತ್ತು ಹಣ ಇವತ್ತು ಸರ್ಕಾರ ಕ್ರಮ ತಗೊಂಡಿದ್ದೀರಿ ರೈತರು ಇವತ್ತು ಬೆಳೆ ನಾಶ ಆಗಿದ್ದೀರಾ ನೀವೇ ಹೇಳ್ತಾ ಇದ್ದೀರಿ 30,000 ಕೋಟಿ 33,000 ಕೋಟಿ ಲಾಸ್ ಆಗಿದೆ ರೈತ ಬೆಳೆದಂಥ ಬೆಳೆ ಅಂತ ಅದಕ್ಕೇನು ಕ್ರಮ ತಗೊಂಡಿದ್ದೀರಿ ಅದನ್ನು ನಾನು ಕೇಳ್ತಾ ಇರೋದು ಸರ್ JDS BJP ಒಗ್ಗಟ್ಟಾಗಿ ಹೋರಾಟ ಇಲ್ಲ ಎರಡು ವಿರೋಧ ಪಕ್ಷದಲ್ಲಿದ್ದೀವಿ ಒಗ್ಗಟ್ಟಾಗಿ ಮಾಡಲೇಬೇಕಲ್ಲ ಮೈತ್ರಿಯ ಒಂದು ಬೆಳವಣಿಗೆ ಏನಿದೆ ನಾವು ಒಟ್ಟಾಗಿ ಕೆಲಸ ಮಾಡಲೇಬೇಕು BR ಪಾಟೀಲ್ ಅವರ ಈ ಒಂದು ಬೆಳವಣಿಗೆ ಸರ್ಕಾರಕ್ಕೆ ಕಟ್ಟಕ ಆಗುತ್ತಾ ಅಂತ ಇದು ಮುಂದೆ ಕಾದ್ ನೋಡೋಣ ಎಲ್ಲೆಲ್ಲಿ ಹೋಗುತ್ತೆ ಅಂತ ಹೇಳಿ ಇದು ಒಬ್ಬ BR ಪಾಟೀಲ್ ಸಮಸ್ಯೆ ಅಲ್ಲ ಇದು ಈ ವ್ಯವಸ್ಥೆ ಸಿಸ್ಟಮ್ ಇದೆಯಲ್ಲ ಸಿಸ್ಟಮ್ಮಲ್ಲಿ ಹಲವಾರು ಶಾಸಕರ ಪರಿಸ್ಥಿತಿಗಳು ಇದೇ ರೀತಿ ಇದೆ ನೋಡೋಣ ಮುಂದಕ್ಕೆ ನಾನೇನು ಭವಿಷ್ಯ ಹೇಳವನ ರಾಜಕೀಯದ ಬೆಳವಣಿಗೆಗಳು ಏನೇನಾಗ್ತದೆ ನೋಡೋಣ ಇಲ್ಲ ಈಗಿನ ಸರ್ಕಾರ ನಾನು ರಾಜಕೀಯವಾಗಿ ಚರ್ಚೆ ಮಾಡೋದಾದರೆ ಇದು ಯಾವ ಸಂದರ್ಭದಲ್ಲಿ ಯಾವ ರೀತಿ ಬೇಕಾದರೂ ಅದೇ ರೀತಿಯ ಸೆಲ್ಫ್ ಸೂಸೈಡ್ ಆಗ್ಬೋದು ಇಲ್ಲ ಅವರೇ ಅಪಘಾತ ಮಾಡ್ಕೋಬಹುದು ಅವರೇ ಇಟ್ಟು ವಿಕೆಟ್ ಮಾಡ್ಕೋಬಹುದು ಕಾದ್ ನೋಡೋಣಂತೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ